ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ವಿನಾಶಾಯ ಚತುಷ್ಕೃತ ಧರ್ಮ ಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ ಕಲಾನಾಯಕನ ಬಾಯಲ್ಲಿ ಸ್ತೋತ್ರ ಗೀತೆ ಬರ್ತದೆ ಅಂತ ನಿಮ್ಗೊಂದು ಸಣ್ಣದಾಗಿ ಅನುಮಾನ ಚಾಲಾಗಿರ್ಬೇಕಲ್ಲ. ಇದರ ಅರ್ಥ ಏನು ಗೊತ್ತಾ? ಭೂಮಿ ಮೇಲೆ ಅಧರ್ಮ ತಾಂಡ ಹೆಚ್ಚು ಆದವ, ಪಾಪ ಹೆಚ್ಚಾದಾಗ, ನಮ್ಮಂತ ಕಾರಣಕರ ದಬ್ಬಾಳಿಕೆ ಹೆಚ್ಚಾದಾಗ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ನಮ್ಮಂತವರನ್ನು ಮಟ್ಟ ಹಾಕೋದೇನು ಎಂದಿಗೂ ಸಾಧ್ಯವೇ ಇಲ್ಲ. ಯಾಕಂದ್ರೆ 5 ವರ್ಷ ಚುನಾವಣೆ ಬಂದರೆ ನಿಮ್ಮನ್ನಿಂದ ಬದುತ್ತಿ ಭಿಕ್ಷಾಂತಿ ಅಂತ ನಿಂತಿದೆ. ಚಿನ್ನ ಕನ್ನ ಇಲ್ಲ ಅಂತಲ್ಲ, ನೀವು ಕೊಡೋ ಒಂದೇ ಓಟ್ ನಾಶಕ್ಕಾಗಿ ಇಲ್ಲ ಸಲ್ಲದ ಮಾತು ಹೇಳ್ತೇವೆ, ಬಣ್ಣ ಬಣ್ಣದ ಕತೆ ಕಟ್ತೇವೆ, ತಿನ್ನಾಕ ಹೆಂಡಾನು ಕೊಡ್ತೀವಿ, ಕುಡಿಯೋಕ ಹೆಂಡಾನು ಕೊಡ್ತೀವಿ, ಪ್ರಸಂಗ ಬಿದ್ರ ಮನಗಾಕ ಹೆಣ್ಣು ಕೊಡ್ತೀವಿ. ಹೆಂಗರೆ ಮಾಡೋದು ಹಾಕಿರ್ತೀವಿ. ಆಮೇಲೆ ಐತ್ ನೋಡ್ರಿ, ಒಂದಲ್ಲ ಎರಡಲ್ಲ 5 ವರ್ಷ ನಾವು ತುಂಬಿಸ್ಕೊಳಕ್ಕಾಗಬೇಕು. ಇದು ನಮ್ಮಂತ ರಾಜಕೀಯರ ಲೆಕ್ಕಾಚಾರ. ಇದು ನಿಮಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದವನಿಗೆ ಹೇಳಲ್ಲ. ಯಾಕಂದ್ರೆ ತಿಳ್ಕೊಳ ಅವನ ಅವನ್ ಗೊತ್ತಾಕಿಲ್ಲ. ಯಾಕಂದ್ರೆ ಅವನದೇ ಹರಿದ 12 ಮತ್ತೊಬ್ಬರು ನ್ಯಾಯ ಮಾಡ್ಲತ್ತಾರ. ಇದು ನಮ್ಮಂತವರ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ. ಅರ್ಥ ಆಗೋದು ನಾವು ಬಿಡೋದಿಲ್ಲ. ಸರ್ಕಾರಿ ರಸ್ತೆ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನೆ ಮಾಡಿಕೊಡ್ರಿ, ಹಿಂದೆ ಬಿದ್ದು ಹೋಗ್ಯಾರ ನೀವು ಮಾತು ಬರ್ತಾನ. ಇದು ನಮ್ಮಂತ ಕಳನಾಯಕರ ಲೆಕ್ಕ. ಇದು ನಿಮಗೆ ಅರ್ಥ ಆಗಲ್ಲ. ಅರ್ಥ ಆದರೂ ನೀವು ಯಾರಿಗೂ ಹೇಳಲ್ಲ. ದುಡ್ಡಿನಾಗ ದೊಡ್ಡ ಇದ್ದೈರೋ, ಸೊಕ್ಕಿನಾಗ ದೊಡ್ಡ ಇದ್ದೈರೋ, ದೌಲತ್ನಾಗ ದೊಡ್ಡ ಇದ್ದೈರೋ, ಜಯನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಜಯರಾಜ್. ಈ ಜಯರಾಜ್ ಹೂ ಅಂದ್ರೆ ಸುನಾಮಿ, ಹೂ ಅಂದ್ರೆ ಸುನಾಮಿ. ಸುನಾಮಿಯನ್ನು ಅಭ್ಯರ್ಥಿ ಬರ್ತಿದ್ರು ಯಾರೇ ಇದೆ ಎಡಕ್ಕೆ ಮುರ್ಕೊಂಡು ಬೀಳಕ್ಕಾಗಬೇಕು. ಈ ಜಯರಾಜ್ ಅನ್ನೋ ಸಿಂಹದ ಹುಲಿ ಗಳೆಗೆ ಹಾಯಿ ಹಾಕಬೇಡ. ಹುಲಿ ಸುಮ್ಮನೆ ಕೂತಿದೆ ಅಂದ್ರೆ ಅದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಹಸಿವಾಗಿ ಒಮ್ಮೆ ಪಂಜಾಬಿ ಸೀರೆ ಯಾವದೇ ಇರಲಿ ಅದಕ್ಕೆ ಮುರ್ಕೊಂಡು ಬೀಳಕ್ಕಾಗಬೇಕು. ಎಡೆ ಎತ್ತಿದ ನಾಗರ ಸರ್ಪದ ಮೇಲೆ ಎಷ್ಟೇ ಹಾಲು ಕುಡಿದರು ಅದರ ಬಾಯಲ್ಲಿರೋ ಸಾಕಮ್ಮಾಗೋದಿಲ್ಲ. ಜಯರಾಜನ ಮುಂದೆ ಎಷ್ಟೇ ಒಣಪಿನ ಮಾತನಾಡಿದರು ಮನಸ್ಸಿನಲ್ಲಿರುವ ರೋಷ ಎಂದಿಗೂ ಕಮ್ಮಾಗೋದಿಲ್ಲ. चलते तो आप कहते उसको रात कहते. ये जयराज निकले तो अंडरवर्ल्ड डॉन कहते. ಈ ಜಯರಾಜ ಕಾಸ್ತಾನ ಕೇಳಿದ್ರೆ ಜನರು ಬೆಚ್ಚಿ ಬೀಳಬೇಕು. ಯಾಕಂದ್ರೆ ಇದೇ ನಮ್ಮೂರ ಸರ್ಕಾರಿ ಶಾಲೆಗೆ ಅಲ್ಪಸಂಖ್ಯಾತ ಕಲಿತು ಕೆಟ್ಟ ಕೆಲಸವನ್ನು ಮಾಡುತ್ತ ಆ ಬರಬಿದ್ದಾರಿ ರಾಜೇಶನ ತಂದ ನನ್ನ ಕಡುವೈರಿ ಶಿವ ನಿನ್ನ ಅತ್ತಿಗೆಯನ್ನು ನನ್ನ ಮಂಚಕ್ಕೆ ಕರೆಸಲಿದ್ದರೆ ನನ್ನ ಹೆಸರು ಈ ಊರಿನ ಗರ್ಭ ಶ್ರೀಮಂತ ಜಯರಾಜನೇ ಅಲ್ಲ. ಹಗಲಲ್ಲಿ ಸೂರ್ಯನ ಬೆಳಕು ಚಂದ, ಚಂದ್ರನ ಬೆಳಕು ಚಂದ.
ಈ ಯೌವನ ತುಂಬಿದ ಹುಡುಗಿಯರಿಗೆ ಈ ಜಯರಾಜನ ಅಂದವೇ ಬಿ ಕೇರ್ಫುಲ್ ಬರ್ತದೆ